हे प्रताप ओहो नाम ना स्नेहिता प्रदीप ने बा प्रदीप ईग बंदिया हा प्रताप ईग बंदे ಅಂದಾಗೆ ನಿನ್ನ ಕಾಂಟ್ರಾಕ್ಟರ್ ಕೆಲಸ ಚೆನ್ನಾಗಿ ನಡೆದಿದೆ ತಾನೆ ಎಲ್ಲಿದೆ ಪ್ರತಾಪ್ ಕಾಂಟ್ರಾಕ್ಟರ್ ಕೆಲಸ ಯಾಕೆ ಪ್ರದೀಪ್ ಏನಾಯ್ತು ಕಡಿ ಹಾಗೂ ಉಸುಕಿಗೆ ಸರಿಯಾಗುವಂತೆ ಸಿಮೆಂಟ್ ಹಾಕದೆ ಆ ಸಿಮೆಂಟ್ನಲ್ಲಿ ಹಾಳು ಮಣ್ಣು ಕಲೆಬೆರಕೆ ಮಾಡಿ ಬಿಲ್ಡಿಂಗ್ ಕಟ್ಟಿಸ್ತೇನೆಂದು ಸುಳ್ಳು ಕೇಸ ಹಾಕಿ ನನ್ನ ಲೈಸೆನ್ಸ್ ಅನ್ನು ಕಸಿದುಕೊಂಡು ನನ್ನನ್ನು ನಿರುದ್ಯೋಗಿಯನ್ನಾಗಿ ಮಾಡಿಬಿಟ್ರು ಪ್ರತಾಪ್ ಪ್ರದೀಪ್ ಹಾಗಾದರೆ ಮುಂದೇನು ಮಾಡಬೇಕೆಂದುಕೊಂಡಿರುವೆ ಇಲ್ಲೇ ಎಲ್ಲಾದರೂ ಒಂದು ಉದ್ಯೋಗ ಹುಡುಕಬೇಕೆಂದುಕೊಂಡಿದ್ದೇನೆ ಆದರೆ ಪ್ರದೀಪ್ ಆದರನ್ನು ಮಾತೇಕ್ಕೆ ನೀನು ತಪ್ಪು ತಿಳಿದಿದಲ್ಲ ಅಂದರೆ ನನ್ನದೊಂದು ಮಾತು ಅದು ಏನು ಹೇಳು ಪ್ರತಾಪ್ ನೋಡು ಪ್ರದೀಪ್ ದೇವರು ನನಗೆ ಸಾಕಷ್ಟು ಆಸ್ತಿಯನ್ನು ಕೊಟ್ಟಿದ್ದಾನೆ ನನಗೆ ನನ್ನ ತಂಗಿಯನ್ನು ಬಿಟ್ಟು ನನ್ನವರಂತ ಯಾರೂ ಇಲ್ಲ ನನ್ನ ಮನೆ ವ್ಯವಹಾರಗಳನ್ನು ನೋಡಿಕೊಳ್ಳುತ್ತಾ ಇಲ್ಲೇ ಇದ್ದಿಬಿಡು ಏನಂತೀಯ ಆ ಪ್ರತಾಪ್ ನಿನ್ನಿಷ್ಟದಂತೆ ಆಗಲಿ ಕುರುಡನಿಗೆ ಕಣ್ಣು ಕೊಡುತ್ತೇನೆಂದರೆ ಬೇಡ ಎನ್ನುತ್ತಾನೆ ಆ ಕುರುಡ ಪಂಜೆಗೆ ಮಕ್ಕಳಾದರೆ ಬೇಡ ಎನ್ನುತ್ತಾಳೆ ಆ ಪಂಜೆ ರೋಗಿ ಬಯಸಿತು ಆತೆ ಡಾಕ್ಟರ್ ಹೇಳಿತು ಆತೆ ಪ್ರತಾಪ್ ಮುಂದೆ ನೋಡು ಈ ಸರ್ದಾರ್ ಪ್ರದೀಪನ ಕ್ರಾಂತಿಕಾರಿ ನಾಟಕದ ಸ್ವತಂತ್ರವರ ಪ್ರದೀಪ್ ಏನು ಯೋಚನೆ ಮಾಡುತ್ತಿರುವೆಯಲ್ಲ ಏನಿಲ್ಲ ಪ್ರತಾಪ್ ಎಂತ ಸ್ನೇಹಿತ ಸಿಕ್ಕನಲ್ಲಂದು ವಿಚಾರಿಸಿದೆ ಅಷ್ಟೇ ಚನ್ನ ಲೇ ಒಚ್ಚನಮ ಚನ್ನ ನನ್ನ ಮಿತ್ರ ಪ್ರದೀಪ್ ಬಂದಿದ್ದಾನೆ ನಮ್ಮ ಅಡುಗೆ ಬಟ್ಟ ರಂಗನಿಗೆಳು ಸ್ಪೆಷಲ್ ಆಗಿ ಅಡುಗೆ ಮಾಡೆಂದು ರಂಗನ ರಂಗನ ನಮ್ಮ ಸಾವಕಾರ ಗೆಳೆಯರು ಬಂದಾರಪ್ಪ ಅವ್ರು ಬಿಟ್ಟು ತಿನ್ನಕ ಕೊಕ್ಕ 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 ಅಡುಗೆ ಮಾಡಪ್ಪ ರೆಡಿ ಆಗೈತ್ರೆ ಬಂದು ಊಟ ಮಾಡು ಅಂತ ಹೇಳ್ರಲ್ಲ ಹಂದಂಗೆ ಚನ್ನ ಮೊನ್ನೆ ಆ ಹೇಮಂತನ ಸೇಂಗಾ ಹೊಲದಲ್ಲಿ ನಮ್ಮ ಬಂಡೆತನ ಕರುಗಳನ್ನು ಮೇಯಿಸಿಕೊಂಡು ಹೋದ ಘಟನೆ ಬಗ್ಗೆ ಏನಂದ ಅರ್ಜುನ जीवंत जीवंत श्रीमंत सिंह जमींदार श्रीमंत प्रतापन श्रीमंत जमींदार प्रतापन हेसर साकु ಊರಿನ ಜನ ಗಾಡಗಾಡನೆ ನಡಗಿ ನನ್ನ ಪಾದ ತೊಳೆದು ನೀರು ಕುಡಿತಿರುವಾಗ ಚಟ್ಟು ಹೊಡೆದು ಮಾತಾಡೋದನೆ ಸಾಕಿನ ಕೊನ್ನೆ ಆಗ ಆಸ್ತ ಬಿಟ್ಟು ನೋಡ್ರಿ ಲೇ ದೇವಸ್ಥಾನ ಮಗನ ಲೇ ತಿಕ್ಕಿಸಿನ ಮಗನ ಆಂದ್ರ ದೇವಸ್ಥಾನ ಮಗನ ಚನ್ನ ಅಂತ ಒಂದು ದಲ್ದ ಈಗಲೇ ನಮ್ಮ ಮನೆಗೆ ಬಂದು ನಮ್ಮ ಇಬ್ಬರನ್ನ ರೂಂಡಾ ಕೇಳ್ತೀನಿ ಅಂತ ಹೇಳಂಡೆ ಅದಕ್ಕೆ ನಮಗೆ ಒಂದು ನಮೋನಿ ಈ ಸಾಸ ಸಿಂಹ ಜಮೀನ್ದಾರ್ ಶ್ರೀಮಂತ ಪ್ರತಾಪನ ಮನೆಗೆ ಬಂದು ಮಾತಾಡುವಷ್ಟು ಸೊಕ್ಕು ಬಂದಿದ್ದೇನ ಆ ಸೊಕ್ಕಿನ ಬಡವರಿಗೆ ಅಷ್ಟೇ ಯಾಕಲೆ ಸಾಹುಕರ ಸೊಕ್ಕಿನಿಂದ ಮರಿಯುತ್ತಿರುವ ನಿಮ್ಮಂತ ಬಂಡರಿಗೆ ಹೀಗೆ ಮಾತನಾಡುತ್ತೇನೆ ಬರಿ ಅರ್ಜುನ ಅಷ್ಟೇ ಅಲ್ಲಲೇ ಕೊಬ್ಬಿದ ನಿಮ್ಮಂತ ಶ್ರೀಮಂತರ ರುಂಡ ತೆಗೆದು ಈ ಕಾಗಿನಾಡಿನಲ್ಲಿ ಹುಟ್ಟಿ ಬಂದಿರುವ ಗಂಡನೆಯ ಗಂಡುಗಲಿ ಪುಂಡ ಅರ್ಜುನ ಗಂಡನೆಯ ಗಂಡುಗಲಿ ಅರ್ಜುನ ಏನು ಗಂಡ
ಗಂಡದಿನ ಗಂಡುಗಲಿಯಾದರೇನು ಕೊಂಡ ಪುಡಾರಿಯಾದರೇನು ಈ ಜಮೀನದ ಪದಾಪನ ಹೆಸರು ಕೇಳಿದರೆ ಸಾಕು ಈ ಭಾರದ ಎಮ್ಮೆಲ್ಲೆ ನಡಗಿ ಬಾಯಿ ಬಿಡುತ್ತಿರುವಾಗ ನೀನ್ಯಾವನಲ್ಲಿ ಬರತಾಯಿ ಸೋಮ್ಮನೆಯಲ್ಲಿಂದ ಹೊರಟು ಹೋಗು ನಿನ್ನ ದೇವರ ತುಂಡಕ್ಕೆ ಚೆಲ್ಲಬೇಕಾಗುತ್ತದೆ ಬಾಲಯಾಚಾರ ನೀನು ಹೇಳಿದ ಹಾಗೆ ಕೇಳಿಕೊಂಡು ಬಿಟ್ಟಿರಲು ನಾನೇನು ಅಸುರನಿಗೆ ಸ್ವತಃ ಬದುಕುವುದು ಗೊತ್ತು ವಿನಃ ನಿಮ್ಮಂತ ಬಂಡ ಶ್ರೀಮಂತರ ಕಾಲಡಿಯಲ್ಲಿ ಬಿದ್ದು ಒದ್ದಾಡುವುದು ಗೊತ್ತಿಲ್ಲ ಒಂದು ವೇಳೆ ನಾನೇ ದೂರ ನಾನು ಆಡಿದ್ದೆ ಆಟ ಹಿಡಿದಿದ್ದೆ ಆಟವೆಂದು ನೀನು ಹಾರಾಡಿದರೆ ನಿನ್ನ ಪ್ರಾಣ ತೆಗೆದ ಬಿಡದಾರ ಈ ಕೆಚ್ಚದೆಯ ಕಿತ್ತು ಅರ್ಜುನ ದಯವಿಟ್ಟು ಪಟಾಕಿ ಹಚ್ಚೋರು ಸ್ವಲ್ಪ ಸೈಟ್ ಅದು ಈ ಜಮೀನ್ದಾರನ ಪ್ರಾಣ ಲೇ ಅರ್ಜುನ ನನ್ನ ಪ್ರಾಣ ತೆಗೆಯಲು ನನ್ನ ನೀನು ಮಳ್ಳ ಕುರಿ ಎಂದು ತಿಳಿದಿರೆಯಾ ಮಗನೇ ನೀ ದಿನಾಲು ನಿನ್ನಂತ ಬಡಾಭಿಕಾರಿಗಳು ನನ್ನ ಬೂಟ್ ಪಾಲಿಸ್ ಮಾಡಿ ನಾನು ಎತ್ತಿ ಹಾಕಿದ ಭಿಕ್ಷೆಯಿಂದ ಬದುಕುತ್ತಿರುವಾಗ ಯಾಕೆ ನೀನೊಂದು ಬಡ ಕುನ್ನಿ ನನ್ನ ಪ್ರಾಣ ತೆಗೆಯಲು ನಿನ್ನಿಂದಲೇ ಸಾಧ್ಯವೇ ಇಲ್ಲ ನೀನು ನಿಜವಾಗಿಯೂ ನಿನ್ನ ಹೆತ್ತ ತಾಯಿ ಹಾಲು ಕುಡಿದ ಗಂಡತೆ ಆಗಿದ್ದರೆ ಬಡವರ ಗೋಣ ಮುರಿದು ಬದುಕುತ್ತಿರುವ ನಿಮ್ಮಂತ ಶ್ರೀಮಂತರ ರುಂಡ ತೆಗೆಯಲು ಹುಟ್ಟಿ ಬಂದಿರುವೆ ಈ ಭಾರತಾಂಬೆಯ ಉದರದಲ್ಲಿ ಈ ಗಂಡು ಕೊರಲಿಯೊಂದಿಗೆ ಮತ್ತೆ ನೀನು ಹಾಗೆ ಹೀಗೆ ಎಂದು ಎಚ್ಚರ ತಪ್ಪಿ ಬೊಗಳಿದರೆ ಇದೇ ಕೊಟ್ಲಿಗಿಂತ ನಿನ್ನ ರುಂಡವನ್ನು ಕಡಿದು ನಿನ್ನ ಶ್ರೀಮಂತಿಕೆಗೆ ನನ್ನ ತಕ್ಕ ಸವಾಲು ಹಾಕಿ ನಿನ್ನ ಅಟ್ಟಹಾಸವನ್ನು ನಾನು ಮೆಟ್ಟಿ ಮುರಿಯದಿದ್ದರೆ ನಾನೇಗೆ ಹುಟ್ಟಬೇಕು ಸೂರಾದಿ ಸೂರನ ವಂಶದಲ್ಲಿ ಎಲ್ಲಿ ಒಕ್ಕ ಪುಂಡ ಹುಲಿಯಾಗಿ ಒಕ್ಕ ಪುಂಡ ಏಕ ಗಂಟಲ್ಲಿರುವಂತೆ ಚೀರ ನರಕೆತ್ತುಕೊಳ್ಳುವ ಕತ್ತೆ ಸುಮ್ಮನೆ ನೀನು ನಮಗೆ ಅದರಾದರೆ ನಿನ್ನ ಗಾಟವನ್ನು ಉರುಳಿಸಿ ನೆನೆ ಬಿಸಿಲಕ್ಕರು ಕುಡಿದು ಬಿಡೋಣ ಭಾವಯಾಚಾರ ಈ ಅರ್ಜುನನಿಗೆ ಹೆಚ್ಚರ ಹೇಳುವ ಹುಚ್ಚು ನಾಯಿ ನಿನ್ನ ಹಾಗೆ ಮತ್ತೊಬ್ಬರ ಸೊತ್ತಲ್ಲಿ ಬಿದ್ದು ಇನ್ನೊಬ್ಬರು ಹೆತ್ತಿ ಹಾಕಿದ ಅಳಸಿದ ಅನ್ನವನ್ನು ತಿಂದು ಪಾನ ಹಲ್ಲಾಡಿಸುವ ಹೇಳಿಯಲ್ಲದೆ ಈ ಅರ್ಜುನ ಈ ಅರ್ಜುನ ಹೋರಾಡಬೇಕೆಂದು ಒಮ್ಮೆ ಸೆಡ್ಡು ಹೊಡೆದು ಕಾದು ಕೆಂದರಾಡ ರಂಗೆ ಕಿಳಿದರೆ ಈ ಗಂಡು ಹುಲಿ ಗೆದ್ದು ವಿಜಯದ ಬಾವುಟ ಹಾರಿಸಬೇಕು ಒಂದು ಇಲ್ಲ ನಿಮ್ಮಂತ ಕೊಪ್ಪಿದ ಶ್ರೀಮಂತರ ರುಂಡ ಬೀಳಬೇಕು ಒಂದು ಸ್ವಲ್ಪ ಸ್ವಲ್ಪ ಮಾತಿನ ಸಲುವಾಗಿ ಗುದ್ದಾಡಿ ಗುದಾಸಿ ತಮ್ಮ ನಮ್ ಸಾವುಕಾರ ಹಂಗಾದ್ರೆ ಹಂಗ ಕೇಳ್ಬಿಡು ಲೇ ತಲೆ ಹಿಡುಕ ಛತ್ರಿ ತಲೆ ಹಿಡಿಯುವ ಕೆಲಸ ಮಾಡಿ ಕಂಡ ಕಂಡ ಬಡ ಹೆಣ್ಣು ಮಕ್ಕಳ ತಾಳೆ ಹರಿಸುವ ನೀನು ನನಗೆ ಬುದ್ಧಿ ಹೇಳಲು ಬಂದಿರುವೆಯ ಶಕುನಿ ಬುದ್ಧಿಯ ಕುತಂತ್ರದ ಕಂತ್ರಿ ನನ್ನ ಮಗನೇ ನಮ್ ನೋಡು ಪ್ರತಾಪ್ ನಮ್ಮ ಹೊಲದಲ್ಲಿ ದನಕರುಗಳನ್ನು ಆಯಿಸಿದ್ದು ತಪ್ಪಾಗಿತ್ತು ಎಂದು ಕೇಳಿಕೊ ಇರದಿದ್ದರೆ ನಿನ್ನನ್ನು ನಾನು ಅಡ್ಡಡ್ಡವಾಗಿ ಕತ್ತರಿಸಿ ಬಿಡುತ್ತೇನೆ ಮತ್ತು ಕೂಡಿದು ಗತಿ ಇಲ್ಲದಿದ್ದರೂ ಸಹ ಈ ಶ್ರೀಮಂತನ ಎದುರಾಕಿಕೊಂಡರೆ ಸುಮ್ಮನೆ ನಾನು ಹೇಳಿದಾಗೆ ಕೇಳಿಕೊಂಡು ಇಲ್ಲಿಂದ ಹೊರಟು ಹೋಗು ಹೇಳದಿತ್ತರೆ ನನ್ನನ್ನು ಇದೇ ಕಲ್ಲಿನ ಕೋಟೆಯ ಗರುಡು ಕಂಬಕ್ಕೆ ಕಟ್ಟಿ ನಿನ್ನ ಮೈ ಚರ್ಮ ಸುಲಿಯಬೇಕಾಗುತ್ತದೆ ಅಕ್ಷರ ನನ್ನ ಚರ್ಮವನ್ನು ಸುಲಿಯಲು ನನ್ನನ್ನು ಸತ್ತ ಕೋಳಿ ಎಂದು ತಿಳಿದಿರುವೆಯ ಈ ನನ್ನನ್ನು ಕಟ್ಟಿ ಹಾಕಿ ಬರೆಯುತ್ತೇನೆಂದು ಹೇಳುವ ನೀನೊಂದು ಸಣ್ಣ ಗಂಡಸು ಈ ಅರ್ಜುನ ಒಮ್ಮೆ ಸಿಡಿದದ್ದು ಸೇಡಿನ ಬೆಂಕಿಯ ಕಿರಣಗಳನ್ನು ಬಿಟ್ಟರೆ ಸುಟ್ಟು ಭಸ್ಮವಾಗಿ ಬಿಡ್ತೀಯ ಮಗನೇ ಬಲು ಎಚ್ಚರ ಯಾಚಾರ ನನಗೆ ಎಚ್ಚರ ಹೇಳುವ ಕತ್ತೆ ಈ ಶ್ರೀಮಂತ ಪ್ರತಾಪ
ಚಿಟಿಕೆ ಹೊಡೆದರೆ ಸಾಕು ನಿನ್ನ ಎಣ ಪತ್ತಲದ ಪಾತಾಳಕ್ಕೆ ಹೋಗುತ್ತದೆ ಕಾಲಜೋಕೆ ಪಾತಾಳಕ್ಕೆ ಕಳಿಸಲು ನಾನು ಹಾಲು ಕುಡಿಯುವ ಹಸುಗೂಸು ಅಲ್ಲ ಈ ಅರ್ಜುನನ ತೋಳಿನಲ್ಲಿ ಶಕ್ತಿ ಇರುವವರೆಗೂ ನಿಮ್ಮಂತ ಕೊಬ್ಬಿದ ಮದ ಬೇರೆದ ಕೋಲಗಳು ಸಾವಿರಾರು ಜನ ಬಂದರು ಅದಕ್ಕೆಂದಿಗೂ ಹೆದರಲಾರದು ಈ ಅರ್ಜುನನ ಗಂಡದೆ ಗಂಡದ ಅರ್ಜುನ ಸಿಕ್ಕವರಿಗೆ ಸಿಕ್ಕಂತೆ ಬಗಳು ಈ ಸೋಲಿಲ್ಲದ ಸರ್ದಾರ್ ಪ್ರದೀಪನಿಗೆ ನೀನು ಎದುರಾದರೆ ಈಗಲೇ ನಿನ್ನ ಕಣ್ಣುಗಳನ್ನು ಕಿತ್ತು ಜೀವಂತ ಸುಟ್ಟು ನಿನ್ನ ಮೂಳೆಗಳನ್ನು ನನ್ನ ಸ್ನೇಹಿತನ ಕಾಲ್ ಅಡಿಯಲ್ಲಿ ಇಡುವನು ಬಹು ಎಚ್ಚರದಿಂದ ಬಗಳಲೇ ಪಡುವ ಎಂದು ನೀನು ಮತ್ತೆ ಮತ್ತೆ ಮರಳಿ ಕೂಗಿದರೆ ಕ್ಷಣದಲ್ಲಿಯೇ ನಿನ್ನ ಕೈ ಕಾಲುಗಳನ್ನು ಕತ್ತರಿಸಿ ನಿನ್ನ ರುಂಡವನ್ನು ತೆಗೆದು ನನ್ನ ಅಣ್ಣ ಹೇಮಂತನ ಕಾಲಡಿಯಲ್ಲಿ ಇಟ್ಟು ಬಿಡುವನು ಮಗನೇ ನೀನು ಎಚ್ಚರ ಅರ್ಜುನ ಮಾತ್ ಮಾತಿಗ ನಿಂಗ ಕೋಡ್ಲಿ ತೂರಿ ಆಡಬೇಡ ನೋಡು ಇದ್ರ ಬಗ್ಗೆ ನೀನು ಬಹಳ ತಲೆಕೆಡಿಸಿ ಹೋಗ ಇಂಥ ವಿಷಯದಾಗ ನೀನು ಸಣ್ಣ ಕೂಸದಿ ನಾವು ಹೆಂಗೆ ತೂ ಹಂಗೆ ಕೇಳಿಬಿಡು ನಿನಗ ಒಳ್ಳೆ ನೋಡ ಲೇ ಮನೆ ಮುರುಕ ಛತ್ರಿ ಇದು ನನಗೂ ಹಾಗೂ ಈ ಶ್ರೀಮಂತನಿಗೂ ಸಂಬಂಧಪಟ್ಟ ವಿಷಯ ಮಧ್ಯದಲ್ಲಿ ನೀನು ಭಾಗಿಯಾಗಿ ಭಾಗವಹಿಸಿದರೆ ನಮ್ಮೂರು ಶ್ರೀ ರಾಜವೀರ ಮದಕರಿ ನಾಯಕನ ಸರ್ಕಲಲ್ಲಿ ನಿಲ್ಲಿಸಿ ಮೊದಲು ನಿನ್ನ ರುಂಡೆ ತೆಗೆಯಬೇಕಾದಿತ್ತು ಮಗನೇ ನೀನು ಎಚ್ಚರ ನೋಡು ಅರ್ಜುನ ಅರ್ಜುನ ವಿನ ಕಾರಣವಾಗಿ ಶ್ರೀಮಂತ ಸಿಂಹಕ್ಕೆ ಎದುರಾಗಿ ನೆಗೆದು ಬಿದ್ದು ಸಹಾಯ ಬೇಡ ಸುಮ್ಮನೆ ನಾನು ಹೇಳಿದ ಹಾಗೆ ಇನ್ನು ಮುಂದೆ ಕುಸ್ತಿ ಆಡೋದನ್ನು ನಿಲ್ಲಿಸಿ ನಿಮ್ಮ ಅಣ್ಣನ ವಶದಲ್ಲಿರುವ ದೇವಸ್ಥಾನದ ಒಡೆಗಳನ್ನು ನನಗೆ ತಂದು ಕೊಟ್ಟು ಬಿಡು ನೀನು ಏನು ಕೇಳ್ತೀಯ ಕೇಳು ಕೊಟ್ಟು ಬಿಡ್ತೇನೆ ನೀವು ಹೇಳಿದ ಹಾಗೆ ನಾನು ಕುಸ್ತಿ ಆಡುವುದನ್ನು ನಿಲ್ಲಿಸಿ ನಿಮಗೆ ಆ ದೇವಸ್ಥಾನದ ಒಡವೆಗಳನ್ನು ಕೊಡುತ್ತೇನೆ ಆದರೆ ನಾನು ಬೇಡಿದ್ದನ್ನು ನೀವು ಕೊಡ್ತೀರಾ ಏನು ಬೇಕಾದರೂ ಕೇಳು ಮುಖದ ಮೇಲೆ ಬಿಸಾಕಿ ಬಿಡುತ್ತೇನೆ ಹಾಗಾದರೆ ನನಗೆ ನಿನ್ನ ತಂಗಿ ಬೇಕು ಕೊಡ್ತೀಯಾ ನೀವು ಶ್ರೀ ನಾನು ಕುಸ್ತಿ ಆಡುವುದನ್ನು ನಿಲ್ಲಿಸಿ ಆ ದೇವಸ್ಥಾನದ ಒಡವೆಗಳನ್ನು ನಿನಗೆ ಕೊಡಬೇಕಾ ಸಾಹುಕಾರ ನೀವು ಶ್ರೀಮಂತರಾದ ತಕ್ಷಣ ನಮ್ಮಂತ ಕೊಡು ಬಡವರನ್ನು ಏನು ಬೇಕಾದರೂ ದಬ್ಬಾಳಿಕೆ ದೌರ್ಜನ್ಯ ಮಾಡಬಹುದೆಂದು ತಿಳಿದುಕೊಂಡಿರುವುದು ಅದು ನಿನ್ನ ಮೂರ್ಖತನ ನಮ್ಮಂತವರು ಬಡವರು ಬೆವರ ಸುರಿಸಿ ದುಡಿದಂತಂದರೆ ನಿಮ್ಮಂತವರು ಶ್ರೀಮಂತರು ಮಹಡಿ ಮೇಲೆ ಮಹಡಿ ಕಟ್ಟಿಸಿಕೊಳ್ಳುವುದು ತಿಳಿದುಕೋ ಸಾಹುಕಾರ ಹೇಳಿದು ನಿನ್ನ ಹೇಳಿದ್ದನ ಈ ಬಡಬಿಕರಿ ಸೋಕಿನಿಂದ ಮಾತಾಡ್ತಾ ಇದ್ರೆ ಸುಮ್ಮನೆ ಅನಿಸ್ಕೊಳ್ತಾ ಇದೆಯಲ್ಲ ಕಟ್ಟು ಇವನನ್ನು ತೆಗೆದುಕೊಂಡು ಮಕ್ಕಳ ವೀರ ಕತ್ತರಿನ್ನು ಕತ್ತರಿಸು ಇವನ ತಲೆಯನ್ನು ನೀನು ಈ ಶ್ರೀಮಂತನ ತಂಗಿಯಾಗಿ ಹುಟ್ಟಿದ್ದಕ್ಕೂ ಸಾರ್ಥಕವಾಗಿತ್ತು ತಪ್ಪುದಾರು ಹಿಡಿದಿರುವ ಈ ನಿನ್ನ ಅಣ್ಣನಿಗೆ ಬುದ್ಧಿ ಹೇಳುವುದನ್ನು ಬಿಟ್ಟು ಅಣ್ಣ ಕಟ್ಟಿ ಹಾಕು ಇವನನ್ನು ಕಂಬಕ್ಕೆ ತೆಗೆದುಕೋ ನಮ್ಮಪ್ಪನ ವೀರಗತ್ತಿಯನ್ನು ಕತ್ತರಿಸು ಎಂದು ಹೇಳುವ ನೀನು ಒಂದು ಹೆಣ್ಣ ತೂ ಇಂಗಳ ಬಿಲ್ಲಿ ಸ್ವಲ್ಪ ಸುಮ್ಮನೆ ಬೆಂಕಿಯಕ್ಕ ಮತ್ತೊಟ್ಟು ತುಪ್ಪ ಸುರ ಕೆಲಸ ಮಾಡಬೇಡವ ಸ್ವಲ್ಪ ಸುಮ್ಮನೆ ಚೆನ್ನಪ್ಪ ಏನ್ ಮಾತಾಡ್ತಾ ಇದ್ದೀಯ ನೀವು ಇಂಥ ಸೊಕ್ಕಿನ ಬಡವರನ್ನು ಸುಮ್ಮನೆ ಬಿಡಬಾರ್ದು ಇವನ ಮೈ ಚರ್ಮ ಸುಲಿದು ನನ್ನ ಪಾದ ರಕ್ಷಣೆಗೆ ಮಾಡಿಕೊಂಡಾಗಲೇ ಈ ಕವಿತಾಳ ಮನಸ್ಸಿಗೆ ಶಾಂತಿ ಜಂಬದ ಕೋಳಿ ನಿಮ್ಮಂತ ಕೊಪ್ಪಿದ ಹೆಣ್ಣಿಗೆ ತಕ್ಕ ಪಾಠ ಕಲಿಸಿದಾಗಲೇ ಈ ಅರ್ಜುನದ ಮನಸ್ಸಿಗೆ ಶಾಂತಿ ಬಿ ಕೇರ್ಫುಲ್ ಪಟ್ಟದ ಉನಿಯಾಗಿ ಇಡೀ ದಿಲ್ಲಿಯನ್ನು ಆಳಬೇಕೆಂದು ಹೊರಟಿರುವ ಈ ಪ್ರತಾಪ್ ಮತ್ತು ಪ್ರದೀಪರಿಗೆ ನೀನು ಬಾಯಿಗೆ ಬಂದಂತೆ ಮಾತಾಡಿದರೆ ನಿನ್ನನ್ನು ಒತ್ತು ಆ ದೇವಸ್ಥಾನದ ಒಡೆಗಳನ್ನು ಕೆತ್ತಿಕೊಳ್ಳದೆ ಬಿಡುವುದಿಲ್ಲ ಈ ಪ್ರತಾಪ್ ಅರ್ಜುನ ಹೆಚ್ಚು ಹೆಚ್ಚಿಗೂ ನಾವು ಮಾಡ್ತಿರುವ ಕಾರ್ಯಕ್ಕೆ ನೀ ಅಡ್ಡಿ ಬಂದು ನಮ್ಮ ಸೇಡಿಗೆ ನೀ ಎದುರಾಗಿ ನಿಂತು ಪುಂಡಾಟಿಗೆ ತೋರಿಸಿದರೆ ಇದೇ ಪಿಸ್ತಲಿನಿಂದ ನಿನ್ನೆ ಸೀಳಿ ಬಿಡುವೆ ಕೈಯಲ್ಲಿ ಕೊಡ್ಲ
ಬಿಡುತ್ತದೆ ಪೂರ್ಣನಾಗಿ ಹಾರಾಡಿ ಹೋದ್ರೆ ಮುಂದೆ ಒಂದಲ್ಲ ಒಂದು ದಿನ ನಿನ್ನ ಕೊಬ್ಬನ್ನು ಎಳಿಸೋದು ಬಿಡೋದಿಲ್ಲ ಬಲ ಜೋಗೆ मरेतो हत्तूरिन वडिय नादेंदु मत्ते मत्ते आ देवस्थानद वडिवगळन्नु नगे कोडु एंदु बगळिदरे इदे कोट्लेगिंद निन्न रुंडवन्नु कडिदु नम्मूरु हनुमंत देवर गुडिय मुंदिरुव गरुड गंबक्के कट्टुवे मगने ಜೀವಂತವಾಗಿ ಸುಟ್ಟು ಅವನ ಗೋದಿಯನ್ನು ನಾನು ಹನಿಗೆ ಹಚ್ಚಬೇಕಿತ್ತು ಹಂಗೆ ಕವಿತಾ ಅವನನ್ನು ನಾನು ಏಕೆ ಸುಮ್ಮನೆ ಬಿಟ್ಟೆ ಎಂಬುದು ನನಗೆ ಗೊತ್ತಾಗೋದಿಲ್ಲ ನೀನು ಸುಮ್ಮನೆ ಕಾಲೇಜಿಗೆ ನಡಿ ಸರಿನಾ ಯಪ್ಪ ದನರ ಏನ್ರಿ ಇದು ಗುಡುಗು ಬಂದ ಬಂದ ಸೀಟ್ಲು ಬರದ ಬರದ लक्ष प्रताप ನೀನು ಮತ್ತು ಚನ್ನ ಮನೆ ವ್ಯವಹಾರಗಳನ್ನು ನೋಡಿಕೊಳ್ಳಿ ಹಾಗೆ ನಮ್ಮ ಸ್ಮಗ್ಲಿಂಗ್ ಮಾಲನ್ನು ಲಾರಿಯಲ್ಲಿ ತುಂಬಿ ಬಾಂಬೆಗೆ ಪಾರ್ಸಲ್ ಮಾಡಿ ನನಗೆ ಸ್ವಲ್ಪ ಕೆಲಸವಿದೆ ಡೆಲ್ಲಿಗೆ ಹೋಗಿ ಬರ್ತೇನೆ ಆಯ್ತು ಪ್ರತಾಪ್